ನೀವೆಲ್ಲ ಒಂದು ಹಳೆ ಕನ್ನಡ ಮೂವಿ ನೋಡಿರ್ಬೋದು. ಅದರಲ್ಲಿ ಅನಂತ್ನಾಗ್ ಅವರು ಹಾಲೆಂಡ್ ಹಸು ಕೊಡಿಸ್ತೀನಿ ಅಂತ ಹೇಳ್ತಾ ಇರ್ತಾರೆ, ಆದ್ರೆ ಅದು ಇನ್ನ ಇಲ್ಲೇ ಇದೆ ನೋಡಿ. ಹಾಯ್, ಹಲೋ, ನಮಸ್ಕಾರ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮೈಸೂರು ಹಾಲೆಂಡ್ ಎಕ್ಸ್ಪ್ರೆಸ್ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಯೂನಿಕ್ ಆಗಿರೋ ಪ್ಲೇಸಿಗೆ ಬಂದಿದ್ದೀವಿ, ನೆದರ್ಲೆಂಡ್ಸಲ್ಲಿ. ಮೋರ್ ಸ್ಪೆಸಿಫಿಕಲಿ ನಾವಿರೋ ಲೊಕ್ಯಾಲಿಟಿ ಅಥವಾ ಮುನಿಸಿಪಾಲಿಟಿ ಅಂದರೆ ಆಮ್ಸ್ಟೆಲ್ಫೀನಲ್ಲಿ. ಇದರ ಹೆಸರು ಬಂದು ಎಲ್ಸೆನ್ಹೋವ್ ಸ್ಪೀಲ್ಬೋರ್ಡೆರೈ ಅಂತ. ಬೋರ್ಡೆರೈ ಅಂದರೆ ಇಂಗ್ಲೀಷ್ನಲ್ಲಿ ಫಾರ್ಮ್ ಅಂತ ಅರ್ಥ. ಸೊ ಇದು ಒಂಥರ ಆಟಾಡೋ ಅಥವಾ ಫಾರ್ಮ್ ರಿಲೇಟೆಡ್ ಪಾರ್ಕ್. ಇದು ಇನ್ಫಾರ್ಮೇಟಿವ್ ಜೊತೆಗೆ ತುಂಬ ಎಂಟರ್ಟೈನಿಂಗ್, ದೊಡ್ಡವ್ರಿಗೆ, ಮಕ್ಕಳಿಗೆ, ಎಲ್ಲರಿಗೂ. ಸೊ ಇಲ್ಲಿ ಬಂದು ನೀವು ಇಡೀ ದಿನ ಸ್ಪೆಂಡ್ ಮಾಡ್ಬೋದು ಟೈಮು, ಮತ್ತು ಬರ್ಡೇ ಪಾರ್ಟೀಸ್ ಕೂಡ ಅರೇಂಜ್ ಮಾಡ್ಬೋದು. ಇಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಇದರಿಂದ ಮಕ್ಕಳಿಗೆ ಫಾರ್ಮ್ ಆ್ಯನಿಮಲ್ಸ್ ಬಗ್ಗೆ, ಫಾರ್ಮ್ ಪ್ರಾಡಕ್ಟ್ಸ್ ಬಗ್ಗೆ ಎಲ್ಲ ತಿಳ್ಕೊಂಡಂಗೆ ಆಗುತ್ತೆ. ಸೊ ಈ ಪ್ಲೇಸ್ ಬಗ್ಗೆ ನಿಮಗೆ ತೋರ್ಸೋಕ್ಕೆ ಮತ್ತು ಮಾಹಿತಿ ಕೊಡೋದಕ್ಕೆ ಇವತ್ತಿನ ವಿಡಿಯೋ. ರೆಡಿ ಇದ್ದೀರಾ? ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಪಾರ್ಕಿಂಗ್ ಸ್ಪೇಸು ಚೆನ್ನಾಗಿದೆ, ಸುಮಾರಾಗಿ ತುಂಬಾ ಇದೆ ಪಾರ್ಕಿಂಗ್ ಸ್ಪೇಸು. ಸೊ ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ನಡ್ಕೊಂಡು ಈ ಪಾರ್ಕಲ್ಲಿ ಬರಬೇಕು. ಒಂಥರ ಚೆನ್ನಾಗಿದೆ, ತುಂಬ ಗ್ರೀನರಿ ಆಗಿ ಫುಲ್ ಪ್ಲೇಸ್ ಬ್ಯೂಟಿಫುಲ್ ಆಗಿದೆ ಈ ಕಡೆ. ಇಲ್ಲಿ ನನ್ನ ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ, ಇದೇ ಎಂಟ್ರೆನ್ಸ್. ಇದು ಹೇಳ್ದಾಗೆ ಆಮ್ಸ್ಟೆಲ್ವೀನ್ ಬೋರ್ಡೆರೈ. ಇದೇ ಥರ ಎಲ್ಲ ಮುನಿಸಿಪಾಲಿಟಿಲೂ ಇರುತ್ತೆ. ನಾನು ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಈ ಥರದ್ದೇ ಬೋರ್ಡೆರೈ ಆಮ್ಸ್ಟರ್ಡ್ಯಾಮ್ಸ್ ಬಾಸ್ ಅನ್ನೋ ಪ್ಲೇಸಲ್ಲಿ ಕೂಡ ಇದೆ. ನೆದರ್ಲೆಂಡ್ಸಲ್ಲಿ ಇರೋರಿಗೆ ಇದು ಯೂಸ್ಫುಲ್ ಇನ್ಫಾರ್ಮೇಶನ್ ಅಂತ ಅನ್ಕೋತೀನಿ. ಸೊ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ. ಕಾರ್ ಪಾರ್ಕಿಂಗ್ ನೋಡಿದ್ರಲ್ಲ, ಸ್ವಲ್ಪ ಆಚೆ ಕಡೆ ಇತ್ತು, ನಡ್ಕೊಂಡ್ಬರ್ಬೇಕು. ಸೈಕಲ್ ಪಾರ್ಕಿಂಗ್ ಇಲ್ಲೇ ಇದೆ. ಸೊ ಈಸಿಯಾಗಿ ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ಹೋಗ್ಬೋದು. ಇದೇ ಎಂಟ್ರೆನ್ಸ್. ಸೊ ನಾನು ಹೇಳ್ದಾಗ ಇದು ಹೆಮೆಂಟೆ ಕಡೆಯಿಂದ ಅಥವಾ ಮುನಿಸಿಪಾಲಿಟಿ ಕಡೆಯಿಂದ ಮಾಡಿರೋದ್ರಿಂದ ಎಂಟ್ರೆನ್ಸ್ ಫೀ ಕೂಡ ಇಲ್ಲ. ಸೊ ಇಲ್ಲಿಂದ ಒಳಗಡೆ ಹೋಗೋದು. ಹಳೆ ಕಾಲದಲ್ಲಿ ವುಡನ್ ಶೂಸ್ ಯೂಸ್ ಮಾಡ್ತಾ ಇದ್ರು. ಇವಾಗ ಕೂಡ ಅದೊಂಥರ ಅವ್ರ ಪಾರ್ಟ್ ಆಫ್ ದ ಕಲ್ಚರ್ ಆಗಿ ಬೆರ್ತೋಗಿದೆ. ಇಲ್ಲಿ ಫಾರ್ಮಿಂಗಿಗೆ ಅಥವಾ ವಿಂಟರ್ ಟೈಮಲ್ಲಿ ಜನರಲಿ ಹಳೆ ಕಾಲದಲ್ಲಿ ಈ ಥರ ಶೂಸ್ ಯೂಸ್ ಮಾಡ್ತಾ ಇದ್ರು. ಈ ರ್ಯಾಬಿಟ್ ನೋಡಿ ಎಷ್ಟು ಗುಂಡಕ್ಕಿದೆ, ಕ್ಯೂಟ್ ಆಗಿದೆ ಅಲ್ವಾ? ಇದು ಒಂದು ಬಾನ್ ಥರ, ಅಂದರೆ ಹುಲ್ಲು ಎಲ್ಲ ಸ್ಟೋರೇಜ್ ಮಾಡೋದಕ್ಕೆ. ಎಷ್ಟು ನೀಟಾಗಿದೆ ನೋಡಿ. ನೀವೆಲ್ಲ ಒಂದು ಹಳೆ ಕನ್ನಡ ಮೂವಿ ನೋಡಿರ್ಬೋದು. ಅದರಲ್ಲಿ ಅನಂತ್ನಾಗ್ ಅವರು ಹಾಲೆಂಡ್ ಹಸು ಕೊಡಿಸ್ತೀನಿ ಅಂತ ಹೇಳ್ತಾ ಇರ್ತಾರೆ, ಆದ್ರೆ ಅದು ಇನ್ನ ಇಲ್ಲೇ ಇದೆ ನೋಡಿ. ಹಾಲೆಂಡ್ ಹಸು ನೋಡಿದ್ದೀರಾ ಯಾವತ್ತಾದ್ರೂ? ಹೇಗಿದೆ ಹಾಲೆಂಡ್ ಹಸು? ಎಷ್ಟು ಹೆಲ್ದಿಯಾಗಿ ಚೆನ್ನಾಗಿದೆ ಅಲ್ವಾ? ಹಾಲೆಂಡ್ ಆಲ್ಸೋ ಮಿಲ್ಕ್ಗೆ ಮತ್ತು ಮಿಲ್ಕ್ ಪ್ರಾಡಕ್ಟ್ಸ್ಗೆ ತುಂಬ ಫೇಮಸ್. ಇಲ್ಲಿನ ಹಸು ಮತ್ತು ಎಮ್ಮೆಗಳು ಎಲ್ಲ ತುಂಬ ಚೆನ್ನಾಗಿ ಹಾಲು
ಇಲ್ಲಿ ಮಕ್ಕಳು ಒಳಗಡೆ ಹೋಗ್ಬಿಟ್ಟು ಪ್ರಾಣಿಗಳಿಗೆ ಊಟ ತಿನ್ಸೋದು ಅದರ ಜೊತೆ ಆಟ ಆಡ್ಬೋದು ಕೂಡ. ಸೊ ಅದು ಕೂಡ ಒಂದು ಸ್ಪೆಷಲ್ ಫೀಲಿಂಗ್ ಇಲ್ಲಿ ಬಂದ್ರೆ. Which animal is this? Huh? Which animal is this? Goat. Goat? Yeah. ಇಲ್ಲಿ ಫುಲ್ ತುಂಬಾ ಇನ್ಫಾರ್ಮೇಶನ್ ಕೂಡ ಕೊಟ್ಟಿರ್ತಾರೆ ಮಕ್ಕಳಿಗೆ ಮತ್ತೆ ದೊಡ್ಡವ್ರಿಗೆ ಕೂಡ ತುಂಬಾ ಇನ್ಫಾರ್ಮೇಟಿವ್. ನಾವು ಡಚ್ ಕಲಿತಾ ಇದ್ರೆ ವರ್ಡ್ಸ್ ಲಿಸ್ಟ್ ಎಲ್ಲ ಬೆಳೆಸ್ಕೊಳ್ಳೋಕ್ಕೆ ತುಂಬಾ ಯೂಸ್ ಆಗುತ್ತೆ. ಮಕ್ಕಳಿಗೆ ಫುಲ್ ಎಂಟರ್ಟೈನಿಂಗ್ ಆಗಿರಬೇಕು ಅಂತ ಎಲ್ಲ ಥರ ಪ್ರಾಣಿ ರಿಲೇಟೆಡ್ ಫಾರ್ಮ್ ಆನಿಮಲ್ಸ್ ಬಗ್ಗೆ ಮಾಡಿರ್ತಾರೆ. ಇದು ಪಕ್ಷಿಗಳ ಸೆಕ್ಷನ್. ಎಲ್ಲ ತರ ಪಕ್ಷಿಗಳು ಅಂದ್ರೆ ಕೋಳಿ, ಟರ್ಕಿ. ಇದೆಲ್ಲ ನೋಡಿದ್ರಲ್ಲ, ಇಲ್ಲಿ ಬರ್ಡ್ ಸೆಕ್ಷನ್ ಇತ್ತು. ಡಿಫ್ರೆಂಟ್ ಟೈಪ್ಸ್ ಆಫ್ ಕೋಳಿಗಳು, ಹುಂಜ, ಟೀಟರು, ಟರ್ಕಿ. This little piggy went home. This little piggy said oink oink oink. ನೋಡಿ ಎಷ್ಟೊಂದು ಜಾತಿದು ಮೇಕೆಗಳು, ಆಡುಗಳು ಎಲ್ಲ ಇದೆ. ಅದರ ಮರಿಗಳು ಎಲ್ಲ ತುಂಬಾ ಕ್ಯೂಟ್ ಆಗಿದೆ. ಚಿಂಟು ಸೀರೆ ಬೇಬಿ ಒನ್. It's a small baby. Yeah. ಇಲ್ಲಿ ಬರ್ಡೇಸ್ ಕೂಡ ಮಾಡ್ಬೋದು ಬಂದ್ಬಿಟ್ಟು. ಎಷ್ಟೊಂದು ಜನ ಬರ್ಡೇಸ್ ಎಲ್ಲ ಮಾಡ್ತಾರೆ ಇಲ್ಲಿ. ಹೇಗೆ ಅನ್ನಿಸ್ತು ಇವತ್ತಿನ ನಮ್ದು ನೆದರ್ಲೆಂಡ್ಸ್ ನಲ್ಲಿ ಫಾರ್ಮ್ ವಿಸಿಟ್? ತುಂಬಾ ಇನ್ಫಾರ್ಮೇಟಿವ್ ಹಾಗೂ ಎಂಟರ್ಟೈನಿಂಗ್ ಅಲ್ವಾ, ಬೋತ್ ದೊಡ್ಡವ್ರಿಗೆ ಮತ್ತೆ ಚಿಕ್ಕವರಿಗೆ. ನಾವಂತೂ ತುಂಬಾ ಎಂಜಾಯ್ ಮಾಡ್ತೀವಿ ಇಲ್ಲಿ ಬಂದಾಗ. ಮತ್ತು ಈ ಪ್ಲೇಸ್ ನ ಡೀಟೇಲ್ಸ್, ಲೊಕೇಶನ್ ಎಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಎಲ್ಲ ಕಡೆನೂ ಈ ತರ ಒಂದು ಫೆಸಿಲಿಟಿ ಗವರ್ಮೆಂಟ್ ಕಡೆಯಿಂದ ಎಲ್ಲ ಮಾಡಿದ್ರೆ ಎಷ್ಟು ಇನ್ಫಾರ್ಮೇಟಿವ್ ಎಂಟರ್ಟೈನಿಂಗ್ ಆಗಿರುತ್ತೆ. ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನೋಡ್ತಾ ಇರಿ ಮತ್ತು ಸಪೋರ್ಟ್ ಮಾಡ್ತಾ ಇರಿ. ಥ್ಯಾಂಕ್ ಯು ವೆರಿ ಮಚ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Please like the video. Thank you. Thank you. Bye. Bye.